जय श्री गुरुदेव. वेलकम टू अकाउंटेंसी ऑनलाइन क्लासेस सेशन 29. सो सेशन 29 अल्ली नाउ सेशन प्रीवियस सेशन अल्ली नाउ ऑल द केसेस बगे डिस्कस माडिदु. सो गुडविल ट्रीटमेंट बगे डिफरेंट केसेस इदे, अप टू 5 केसेस इदे. सो एल्ला केसेस नाउ डिस्कशन माडिदु, कंप्लीट आगिदु. बट स्टूडेंट्स केस 1 अन्न इन्नोंद सारी एक्सप्लेनेशन माडि अंत केळिदक्के इवतिन सेशन अल्ली सेशन 29 अल्ली अकाउंटिंग फॉर गुडविल अदर बग्गे केस 1 बग्गे डिस्कस माडण इवतिन सेशन अल्ली. सो केस 1 नाउ डिस्कस माडिद्दु प्रीवियस सेशन्स अल्ली, बट अदन्न प्रैक्टिकल एप्लिकेशन्स याव तर इरुत्ते अन्नोदर बग्गे नावु डिस्कस माडिरलिल्ल. टेक्निकल आस्पेक्ट्स बग्गे डिस्कस माडिद्दु, अंद्रे अकाउंटिंग ट्रीटमेंट जर्नलिटीस बग्गे डिस्कस माडिद्दु, बट अदर प्रैक्टिकल अप्लिकेशन्स डिस्कस माडिरलिल्ल. सो स्टूडेंट डिमांड मेरेगे नावु सेशन केस 1 अन्नु इवत्तिन सेशन अल्ली रिपीट माड्तीवि. ओके, सो केस 1 एनु हेळुत्ते, अकाउंटिंग फॉर गुडविल, कैश ब्रॉट फॉर गुडविल बाय अ न्यू पार्टनर एंड दैट गुडविल हैज नॉट बीन विथड्रॉन. अंद्रे सो गुडविल अंद्रे एनु अन्नोदर बग्गे निमगे ऐडिया इदे, वाट इस गुडविल, इन वाट सर्कमस्टेंसस् गुडविल आर् क्रियेटेड, अदर बग्गे निमगे ऐडिया इदे. ऐ मीन नावु डिस्कस् माडिदीवि कूड. केस 1 एनु हेळुत्ते, सो गुडविल मीन्स इट इस एन एक्स्ट्रा मनी आर् ए प्रीमियम पेड बै अ न्यू पार्टनर टू द फर्म टुवर्ड्स दि ओल्ड पार्टनर्स. अंद्रे गुडविल अन्नोदु याव क्रियेट आगुत्ते अंद्रे, द न्यू पार्टनर ओंदु फर्मिगे अड्मिशन आगो टाइम नल्लि दि ओल्ड पार्टनर्स यारिर्तारे अवरु फर्मन डिमांड माड्तारे, वि रिक्वायर एक्स्ट्रा मनी आर् ए प्रीमियम फ्रम सी, बिकॉज ए एंड बी एनु माड्तिदारे, सी बरोद्रिंद फ्यूचर्नल्ली तन्न प्रॉफिट्सन बिट्कोडबेकल्वा. सी बंदाग ईग आलरेडी एनु प्रॉफिट्स एंजॉय माड्तिदारे, आ प्रॉफिट्स फ्यूचर्नल्ली सिगल्ल ए एंड बी गे. इल्लि एग्जांपल्गे ए बी इब्रु पार्टनर्स इदारे, दे आर् ओल्ड पार्टनर्स एंड सी इज़ ए न्यू पार्टनर एजम्पशन्गे तगोंडिद्दीवि, एंड देन सैक्रिफाइस रेशियो ईक्वल अंत तगोंडिद्दीवि एग्जांपल्गे. सो एग्जांपल्गे नावु ए एंड बी द एक्सिस्टिंग पार्टनर्स, सी इज ए न्यू पार्टनर. ओके, सो ए एंड बी एंड सी आल द थ्री पार्टनर्स, ए बी ओल्ड पार्टनर्स, सी इज ए न्यू पार्टनर एजम्पशन माड्कोंडिद्दीवि. आयता, इल्ली सीज शेर आफ् गुडविल 10,000 रुपीस अंत वैल्यू माड्बिट्टिदे नावु. अंद्रे सीज दो शेर आफ् गुडविल एष्टु 10,000 रुपीस अंत नावु वैल्यू माड्बिट्टिदीवि. ಇಲ್ಲಿ ಸೀಸ್ ಶೇರ್ ಎಷ್ಟು ಅಂತ ಹೇಳಿದ್ರೆ 1/5. ಸೀಸ್ದು ಶೇರ್ ಎಷ್ಟು ಅಂದರೆ 1/5 ಅಂತ ಎಸ್ಯೂಮ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ದೆನ್ ಸ್ಯಾಕ್ರಿಫೈಸ್ ರೇಷಿಯೋ ಈಕ್ವಲ್ ಅಂತ ತೊಗೊಂಡಿದ್ದೀವಿ. ಇನ್ನೊಂದು ಎಸಂಪ್ಷನ್ ಮಾಡ್ಕೊಳ್ಳೋಣ, 2:2 ಸ್ಯಾಕ್ರಿಫೈಸ್ ರೇಷಿಯೋ, ಸಾರಿ, ನ್ಯೂ ರೇಷಿಯೋ ಆಫ್ ಸ್ಯಾಕ್ರಿಫೈಸ್ ರೇಷಿಯೋ ಆಫ್ ಓಲ್ಡ್ ಪಾರ್ಟ್ನರ್ಸ್ ಎಸ್ಯೂಮ್ ಮಾಡ್ಕೊಂಡ್ರೆ ನಾವು 2:2 and C's share of goodwill is 1/5. So 1/5 madadaga 10000 rupees bartide anta andre adra artha the overall value of the firm 50,000 rupees ide anta. 50,000 rupees ga 1/5 madidre 10,000 barutte. So illi now summarize maad heladadre, C is a new partner, firm demand maartta ide C inda 10,000 rupees extra money tarbeku firm ige anta. ಏನು ಎಕ್ಸ್ಟ್ರಾ ಮನಿ ತರ್ತಾನೆ ಫರ್ಮಿಗೆ ಅದು ರಿಟರ್ನ್ ಆಗಲ್ಲ ಸಿಗೆ ಮತ್ತು ಫ್ಯೂಚರ್ನಲ್ಲಿ. ಆ 10,000 ರುಪೀಸ್ ಏನಂತ ಹೇಳ್ಕೊಡ್ಬೇಕು ಅನ್ನು ಗುಡ್ವಿಲ್ ಅಂತ ಹೇಳಿ ಫರ್ಮಿಗೆ ಕೊಡಬೇಕು. ಫರ್ಮ್ ಏನು ಮಾಡುತ್ತೆ, ಅದನ್ನು ಓಲ್ಡ್ ಪಾರ್ಟ್ನರ್ಸ್ ಎ ಆ್ಯಂಡ್ ಬಿಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಯಾಕೆ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಎ ಆ್ಯಂಡ್ ಬಿಗೆ? ಬಿಕಾಸ್ ಎ ಆ್ಯಂಡ್ ಬಿ ಸಿ ಬರೋದ್ರಿಂದ ಫ್ಯೂಚರ್ನಲ್ಲಿ ಅವ್ರಿಗೆ ಸಿಗೋ ಪ್ರಾಫಿಟ್ಸ್ ಪ್ರಪೋರ್ಷನ್ ಏನಾಗುತ್ತೆ, ಕಮ್ಮಿ ಆಗುತ್ತೆ. ಸೊ ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೋಸ್ಕರ C has to bring extra money. That money is called a goodwill to the firm, and the firm will distribute that extra money to the old partners in their sacrifice ratio. What is the sacrifice ratio? Equal. Illi now 2:2 anta tagondidivi. Okay, and then lekkadalli 1/5 is the new C's share of profits anta helidivi. So C's share of profits ke proportion agi naavu en maadidivi,
ನಾವು ಗುಡ್ ವಿಲ್ನ ಡಿಮ್ಯಾಂಡ್ ಮಾಡಿದ್ದೀವಿ ಯಾರನ್ನ ಸಿನ ಓಕೆ ಸೊ ಇಲ್ಲಿ ಸಿಚುಯೇಷನ್ ಒನ್ ಏನಾಗುತ್ತೆ ಸಿ ಎಸ್ಯೂಮ್ ಮಾಡ್ಕೋಬೇಕು ಇಮ್ಯಾಜ್ ಮಾಡ್ಕೋಬೇಕು ಸಿ ಎನ್ನೋ ಒಬ್ಬ ಪಾರ್ಟ್ನರ್ ಇದ್ದಾನೆ ಓಕೆ ಅವನು ಫರ್ಮಿಗೆ 10,000 ರುಪೀಸ್ ಕೊಡ್ತಾ ಇದ್ದಾನೆ ಏನಂತ ಹೇಳ್ಕೊಡ್ತಾ ಇದ್ದಾನೆ ಗುಡ್ ವಿಲ್ ಅಂತ ಹೇಳ್ಕೊಡ್ತಿದ್ದಾನೆ ಸೊ ಸಿ ಏನು ಮಾಡ್ತಿದ್ದಾನೆ 10,000 ರುಪೀಸ್ ಫರ್ಮಿಗೆ 10,000 ರೂಪಾಯಿ ಕೊಡ್ತಾ ಇದ್ದಾನೆ ಏನಂತ ಹೇಳ್ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಇದು ನನ್ನ ಗುಡ್ ವಿಲ್ ಪಾರ್ಟ್ ಅಂತ ಕೊಡ್ತಿದ್ದಾನೆ ಗುಡ್ ವಿಲ್ ಅಂತ ಹೇಳ್ಕೊಡ್ತಿದ್ದಾನೆ ಸೊ ದಿಸ್ ಈಸ್ ಒನ್ ಟ್ರಾನ್ಸಾಕ್ಷನ್ ಇದು ಒಂದು ಟ್ರಾನ್ಸಾಕ್ಷನ್ ಈಚ್ ಟ್ರಾನ್ಸಾಕ್ಷನ್ ಹ್ಯಾಸ್ ಟೂ ಆಸ್ಪೆಕ್ಟ್ಸ್ ಓಕೆ ಸೊ ಫಾರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಿಂದ ಜನರೇಟರಿ ಪಾಸ್ ಮಾಡಿದ್ರೆ ಫಾರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಿಂದ ಜನರೇಟರಿ ಪಾಸ್ ಮಾಡಿದ್ರೆ ಫಾರ್ಮ್ಸ್ ಹೈಸಲ್ಲಿ ಫಾರ್ಮ್ಸ್ ಮುಂದೆ ಒಂದು ಕ್ಯಾಶ್ ಇದೆ ಓಕೆ ಕ್ಯಾಶ್ 10,000 ರುಪೀಸ್ ಕ್ಯಾಶ್ ಇದೆ ದೆನ್ ಇದು ಯಾರು ಕೊಟ್ಟಿದ್ದು ಸಿ ಕೊಟ್ಟಿದ್ದು ಓಕೆ ಇಲ್ಲಿ ನೀವು ಸಿಗೆ ಅಕೌಂಟ್ ಮಾಡಬಾರ್ದು ಯಾಕಂದ್ರೆ ಸಿಗೆ ಅಕೌಂಟ್ ಮಾಡಿಬಿಟ್ರೆ ಏನಾಗುತ್ತೆ ಸಿಗೆ ರೀಪೇ ಮಾಡಬೇಕಾಗತ್ತೆ ರೀಪೇ ಮಾಡಬೇಕು ಅನ್ನೋ ಅರ್ಥ ಕೊಟ್ಬಿಡುತ್ತೆ ಸೊ ಸಿ ಕೊಟ್ಟಿದ್ದು ಏನಂತ ಹೇಳ್ಕೊಟ್ಟ ಗುಡ್ ವಿಲ್ ಅಂತ ಹೇಳ್ಕೊಟ್ಟ ಸೊ ಫಾರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಟೂ ಆಸ್ಪೆಕ್ಟ್ಸ್ ಬರಬೇಕು ಒಂದು ಕ್ಯಾಶ್ ಕಣ್ಣು ಮುಂದೆ ಕ್ಯಾಶ್ ಕಾಣಿಸಿದೆಯಲ್ಲ 10,000 ರುಪೀಸ್ ಕಣ್ಣು ಮುಂದೆ ಸೊ ಕ್ಯಾಶ್ ಇನ್ನೊಂದು ಗುಡ್ ವಿಲ್ ಯಾರು ಕೊಟ್ಟಿದ್ದು ಸಿ ಕೊಟ್ಟಿದ್ದು ಸಿ ಕೊಟ್ಟವ್ರು ಬೇಡ ಏನಂತ ಹೇಳ್ಕೊಟ್ಟಿರೋದು ಗುಡ್ ವಿಲ್ ಅಂತ ಹೇಳ್ಕೊಟ್ಟಿರೋದು ಸೊ ಟೂ ಆಸ್ಪೆಕ್ಟ್ ಆಯಿತು ಒಂದು ಕ್ಯಾಶ್ ಇನ್ನೊಂದು ಗುಡ್ ವಿಲ್ ಸಿ ಒಂದು ಕ್ಯಾಶ್ ಅನದರ್ ಒನ್ ಇಸ್ ಗುಡ್ ವಿಲ್ ಈಗ ನಾವು ಐಡೆಂಟಿಫಿಕೇಶನ್ ಆಫ್ ಆಸ್ಪೆಕ್ಟ್ಸ್ ಈಸ್ ನಾಟ್ ಎ ಸಿಂಗಲ್ ಟಾಸ್ಕ್ ವಿ ಹ್ಯಾವ್ ಟು ಗೋ ಥ್ರೂ ಅನದರ್ ಸ್ಟೆಪ್ ಇನ್ ಆರ್ಡರ್ ಟು ಫೈಂಡ್ ಔಟ್ ದಿ ನೇಚರ್ ಆಫ್ ಆಸ್ಪೆಕ್ಟ್ ಇಲ್ಲಿ ಕ್ಯಾಶ್ ಅಕೌಂಟ್ ನೋಡಿ ಫಾರ್ಮ್ ಮುಂದೆ ಕ್ಯಾಶ್ ಇದೆ 10,000 ರೂಪಾಯಿ ಈ ಕ್ಯಾಶ್ ನೇಚರ್ ಏನು ಅಂತ ಕಂಡಿಡಬೇಕು ನಾವು ಸೊ ನೇಚರ್ ಏನು ಅಸೆಟ್ ಅಸೆಟ್ ಏನಾಯಿತು ಫಾರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಿಂದ ಅಸೆಟ್ ಅಸೆಟ್ ಇನ್ಕ್ರೀಸ್ ಆದರೆ ಏನಾಗಬೇಕು ರೂಲ್ ಡೆಬಿಟ್ ಆಗಬೇಕು ಸೊ ವಿ ಹ್ಯಾವ್ ಡೆಬಿಟೆಡ್ ಸಿ ಡೆಬಿಟ್ ದೆನ್ ಗುಡ್ ವಿಲ್ ಅಕೌಂಟ್ ಕ್ರೆಡಿಟ್ ಆಗಿದೆ ಯಾಕೆ ಗುಡ್ ವಿಲ್ ಅಕೌಂಟ್ ಕ್ರೆಡಿಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಾವು ಅಸೆಟ್ ಅಂತ ಟ್ರೀಟ್ ಹೇಳುತ್ತೆ ರೂಲ್ ಹೇಳುತ್ತೆ ಅಥವಾ ಡೆಫಿನೇಷನ್ ಅಸೆಟ್ ಅಂತ ಹೇಳುತ್ತೆ ಬಟ್ ಆದ್ರಲ್ಲಿ ಕ್ರೆಡಿಟ್ ಮಾಡಿದ್ದೀವಿ ಯಾಕೆ ಅಂತ ಹೇಳಿದ್ರೆ ದಿಸ್ ಗುಡ್ ವಿಲ್ ಏನು ಗುಡ್ ವಿಲ್ ಇದೆ ಅದನ್ನು ನಾವೇನು ಮಾಡಬೇಕು ಎ ಆ್ಯಂಡ್ ಬಿಗೆ ಹಂಚಬೇಕು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಸೊ ಗುಡ್ ವಿಲ್ ಅಟ್ಯಾಚ್ಡ್ ಆ್ಯನ್ ಆಬ್ಲಿಗೇಷನ್ ಗುಡ್ ವಿಲ್ ಏನಾಗಿದೆ ಇಟ್ ಅಟ್ಯಾಚ್ಡ್ ಆ್ಯನ್ ಆಬ್ಲಿಗೇಷನ್ ಸೊ ದಟ್ಸ್ ವೈ ವಿ ಹ್ಯಾವ್ ಟು ಕ್ರೆಡಿಟ್ ಗುಡ್ ವಿಲ್ ಅಕೌಂಟ್ ಅಂದರೆ ನಾವೇನು ಆಬ್ಲಿಗೇಷನ್ ಅಂದರೆ ಲಯಬಿಲಿಟಿ ಫಾರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಿಂದ ಲಯಬಿಲಿಟಿ ಇನ್ಕ್ರೀಸ್ ಆದರೆ ಏನು ಮಾಡಬೇಕು ಕ್ರೆಡಿಟ್ ಮಾಡಬೇಕು ಸೊ ದಟ್ಸ್ ವೈ ವಿ ಹ್ಯಾವ್ ಕ್ರೆಡಿಟೆಡ್ ಗುಡ್ ವಿಲ್ ಈಗೇನು ಮಾಡಬೇಕು ಇದನ್ನು ನಾವು ಪೋಸ್ಟಿಂಗ್ ಮಾಡಬೇಕು ಎಲ್ಲಿಗೆ ಲೆಡ್ಜರ್ಗೆ ನಾವು ಪೋಸ್ಟಿಂಗ್ ಮಾಡಬೇಕು ನೋಡಿ ಕ್ಯಾಶ್ ಅಕೌಂಟ್ ಇದೆ ಗುಡ್ ವಿಲ್ ಅಕೌಂಟ್ ಇದೆ ಓಕೆ ಅನದರ್ ಒಂದು ಗುಡ್ ವಿಲ್ ಅಕೌಂಟ್ ಇದೆ ನಾವಿಲ್ಲಿ ನಮ್ಮ ರೆಫರೆನ್ಸ್ಗೆ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟು ಮತ್ತು ಗುಡ್ ವಿಲ್ ಅಕೌಂಟ್ ಎರಡು ಅಕೌಂಟ್ ಓಪನ್ ಮಾಡಿದ್ದೀವಿ ಕ್ಯಾಶ್ ಅಕೌಂಟ್ ಓಪನ್ ಮಾಡ್ಕೊಂಡಿಲ್ಲ ಈಗ ಈ ಪರ್ಟಿಕ್ಯುಲರ್ ಎಂಟ್ರಿ ಏನು ಜನರಲ್ ಎಂಟ್ರಿ ಇದೆ ಇದನ್ನು ಲೆಡ್ಜರ್ ಅಕೌಂಟ್ಗೆ ಪೋಸ್ಟಿಂಗ್ ಮಾಡಿ ಇಲ್ಲೇನಿದೆ ಕ್ಯಾಶ್ ಅಕೌಂಟ್ ಇಲ್ಲ ಸೊ ಅಲ್ಲಿಗೆ ಪೋಸ್ಟಿಂಗ್ ಮಾಡೋದು ಬೇಡ ಕ್ಯಾಶ್ ಅಕೌಂಟ್ ಇಲ್ವಲ್ಲ ಪೋಸ್ಟಿಂಗ್ ಮಾಡೋದು ಬೇಡ ಏನು ಯಾವ ಅಕೌಂಟ್ ಇದೆ ಗುಡ್ ವಿಲ್ ಅಕೌಂಟ್ ಇದೆ ಗುಡ್ ವಿಲ್ ಅಕೌಂಟ್ ಏನು ಹೇಳ್ತಾ ಇದೆ ಕ್ರೆಡಿಟ್ ಅಂದರೆ ಗುಡ್ ವಿಲ್ ಅಕೌಂಟ್ಗೆ ಗುಡ್ ವಿಲ್ ಅಕೌಂಟ್ಗೆ ಹೋಗಿ ಕ್ರೆಡಿಟ್ ಸೈಡಲ್ಲಿ 10,000 ರೂಪಾಯಿ ಎಂಟ್ರಿ ಮಾಡು ಅಂತ ಅರ್ಥ ಗುಡ್ ವಿಲ್ ಅಕೌಂಟ್ಗೆ ಹೋಗಿ ಕ್ರೆಡಿಟ್ ಸೈಡಲ್ಲಿ 10,000 ರೂಪಾಯಿ ಎಂಟ್ರಿ ಮಾಡು ಗುಡ್ ವಿಲ್ ಅಕೌಂಟ್ ಹೋಗು ಕ್ರೆಡಿಟ್ ಸೈಡ್ 10,000 ರೂಪಾಯಿ ಎಂಟ್ರಿ ಮಾಡು ಬೈ 10,000 ರೂಪಾಯಿ ಎಂಟ್ರಿ ಮಾಡು ಓಕೆ ನೋಡಿ ಗುಡ್ ವಿಲ್ ಅಕೌಂಟ್ಗೆ ಹೋಗು ಕ್ರೆಡಿಟ್ ಸೈಡ್ ಹೋಗು 10,000 ರುಪೀಸ್ ವ್ಯಾಲ್ಯೂ ರೆಕಾರ್ಡ್ ಮಾಡು ಓಕೆ ಏನಂತ ರೆಕಾರ್ಡ್ ಮಾಡು ಕ್ಯಾಶ್ ಅಂತ ರೆಕಾರ್ಡ್ ಮಾಡು ಓಕೆ ನೆಕ್ಸ್ಟ್ ಸೆಕೆಂಡ್ ಎಂಟ್ರಿ ನಾವು ಪಾಸ್ ಮಾಡಿದ್ದೀವಿ ಗುಡ್ ವಿಲ್ ಅಕೌಂಟ್ ಡೆಬಿಟ್ ಟು ಎಸ್ ಕ್ಯಾಪಿಟಲ್ ಅಕೌಂಟ್ ಟು ಬಿಸ್ ಕ್ಯಾಪಿಟಲ್ ಅಕೌಂಟ್ ಗುಡ್ ವಿಲ್ ಅಕೌಂಟ್ 10,000 ರುಪೀಸ್ ಎಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್ 5,000 ಬಿಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್ 5,000 ಸೊ ಇದ್ರ ಮೀನಿಂಗ್ ಏನಾಯಿತು ಏನು 10,000 ರೂಪಾಯಿ ದುಡ್ಡು ಫರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಲ್ಲಿದೆ ಫರ್ಮಲ್ಲಿದೆ ಇದನ್ನು 5,000 ರುಪೀಸ್ ಕ್ಯಾಶ್ ಪೇ ಮಾಡಲ್ಲ ಯಾರು ಫರ್ಮ್ ಇನ್ಸ್ಟೆಡ್ ಫರ್ಮ್ ಏನು ಮಾಡುತ್ತೆ ಅವ್ರ ಕ್ಯಾಪಿಟಲ್ ಅಕೌಂಟ್ ಅವ್ರ ಕ್ಯಾಪಿಟಲ್ ಅಕೌಂಟ್ ಏನಿದೆ ಕ್ಯಾಪಿಟಲ್ ಅಕೌಂಟ್ ನೇಚರ್ ಏನು ಲಯಬಿಲಿಟಿ ಸೊ ಫರ್ಮ್ ಪಾರ್ಟ್ನರ್ಸ್ಗೆ ಸೊ ಪಾರ್ಟ್ನರ್ಸ್ ಸಾಲ ಕೊಟ್ಟಿದ್ದಾರೆ ಫರ್ಮಿಗೆ ಪಾರ್ಟ್ನರ್ಸು ಫರ್ಮಿಗೆ ಸಾಲ ಕೊಟ್ಟಿದ್ದಾರೆ ಸೊ ಫರ್ಮ್ ಇಟ್ ಈಸ್ ಅನ್ ಆರ್ಟಿಫಿಷಿಯಲ್ ಪರ್ಸನ್ ರೈಟ್ ಸೊ ಫರ್ಮಿಗೆ ಪಾರ್ಟ್ನರ್ಸು ಸಾಲ ಕೊಟ್ಟಿದ್ದಾರೆ ಎಷ್ಟೆಷ್ಟು ಲಕ್ಷ ಕೊಟ್ಟಿದ್ದು ನಾವು ಎಸ್ಯೂಮ್ ಮಾಡ್ಕೊಳ್ಳಿ ನೋಡಿ ಟೂ ಲ್ಯಾಕ್ಸ್ ಕೊಟ್ಟಿದ್ದಾರೆ ಸೊ ಅದರಿಂದ ಅದ್ರ ನೇಚರ್ ಏನಾಯಿತು ಫರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಿಂದ ಪಾರ್ಟ್ನರ್ಸ್ ನೇಚರ್ ಏನಾಯಿತು ಲಯಬಿಲಿಟಿ ಅಂದರೆ ಫರ್ಮ್ಸ್ ಆಬ್ಲಿಗೇಷನ್ ಏನಂತ ಹೇಳಿದ್ರೆ ಏನು ಎ ಆ್ಯಂಡ್ ಬಿ ಫರ್ಮಿಗೆ ಸಾಲ ಕೊಟ್ಟಿದ್ದಾರೆ ಬಿಸ್ನೆಸ್ ಮಾಡೋಕ್ಕೆ ಫ್ಯೂಚರ್ನಲ್ಲಿ ಬಿಸ್ನೆಸ್ ಏನು ಮಾಡಬೇಕು ಅದನ್ನು ಫ್ಯೂಚರ್ ಅಂದರೆ ಯಾವ ಥರ ಬಿಸ್ನೆಸ್ ಅಕಸ್ಮಾತ್ ಫರ್ಮ್ ಕ್ಲೋಸ್ ಆಯಿತು ರನ್ ಮಾಡೋಕ್ಕಾಗ್ದೇ ಕ್ಲೋಸ್ ಆಯಿತು ಅಥವಾ ಲಾಸಲ್ಲಿ ಕ್ಲೋಸ್ ಆಯಿತು ಅಥವಾ ಪ್ರಾಫಿಟಲ್ಲಿ ಇದ್ದಾಗಲೇ ಕ್ಲೋಸ್ ಆಯಿತು ಕ್ಲೋಸ್ ಆದಾಗ ಆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಪಾರ್ಟ್ನರ್ಸ್ ಅಥವಾ ಓನರ್ಸ್ ಅದನ್ನು ರೀಪೇ ಮಾಡಬೇಕು
ಅದಕ್ಕೋಸ್ಕರ ಫರ್ಮ್ಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಎ ಆ್ಯಂಡ್ ಬಿ ಏನಾಗ್ತಾರೆ, ಲಯಬಿಲಿಟಿ ಆಗ್ತಾರೆ. ಇಲ್ಲಿ ನೋಡಿ, ಎ ಆ್ಯಂಡ್ ಬಿ ಲಯಬಿಲಿಟಿ ಆಗುತ್ತೆ. ಸೊ ಅದರಿಂದ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ನೇಚರ್ ಏನು, ಲಯಬಿಲಿಟಿ. ಸೊ ಲಯಬಿಲಿಟಿ ಇನ್ಕ್ರೀಸ್ ಆದರೆ ಕ್ರೆಡಿಟ್ ಮಾಡಬೇಕು. ಇಲ್ಲಿ ಗುಡ್ ವಿಲ್ ಪಾಯಿಂಟಿಗೆ ಬಂದಾಗ, ಈಗ ಫರ್ಮ್ಸ್ ಕೈಯಲ್ಲಿ 10,000 ರೂಪಾಯಿ ಕ್ಯಾಶ್ ಇದೆ ನೋಡಿ, 10,000 ರೂಪಾಯಿ ಕ್ಯಾಶ್ ಇದೆ. ಏನಿದು ಗುಡ್ ವಿಲ್? ಗುಡ್ ವಿಲ್ ಈ 10,000 ರೂಪಾಯಿ ಕ್ಯಾಶ್ನ ಫರ್ಮ್ ಪ್ರಪೋರ್ಷನೇಟಾಗಿ 5,000 ರೂಪಾಯಿ ಅವರ ಎ ಆ್ಯಂಡ್ ಬಿಗೆ ಕೊಟ್ಬಿಡಲ್ಲ. ಇಲ್ಲಿ ನೋಡಿ, ಎ ಆ್ಯಂಡ್ ಬಿಗೆ ಕೊಟ್ಬಿಡಲ್ಲ. ಇನ್ಸ್ಟೆಡ್ ಏನು ಮಾಡುತ್ತೆ ಅಂದರೆ, ಕ್ಯಾಶ್ ಫರ್ಮ್ ಹತ್ರ ಕ್ಯಾಶ್ ಇದ್ದೇ ಇರುತ್ತೆ 10,000 ರೂಪಾಯಿ, ಬಟ್ ಬುಕ್ಸ್ ಆಫ್ ಅಕೌಂಟ್ಸಲ್ಲಿ, ಬುಕ್ಸ್ ಆಫ್ ಅಕೌಂಟ್ಸಲ್ಲಿ ಅಂದರೆ ಬುಕ್ಸ್ ಆಫ್ ಅಕೌಂಟ್ಸ್ ಅಂದ್ರೆ ಏನು, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್. ಅಲ್ಲೇನು ಮಾಡುತ್ತೆ, ಎ ಆ್ಯಂಡ್ ಬಿಗೆ 5,000 ರೂಪಾಯಿ ಏನು ಅವ್ರ ಅಕೌಂಟಿಗೆ ಹೋಗ್ಬೇಕಿತ್ತು, ಅವ್ರಿಗೆ ಕೊಡಬೇಕಿತ್ತು, ಅದನ್ನು ಕೊಡಬೇಕು ಅಂತ ಬರ್ಕೊಳುತ್ತೆ. ಅದನ್ನು ಏನು ಮಾಡುತ್ತೆ, ಕೊಡಬೇಕು ಅಂತ ಬರ್ಕೊಳುತ್ತೆ. ನೋಡಿ ಯಾವ ಥರ ಬರ್ಕೊಳುತ್ತೆ ನೋಡಿ, ಹೇಗೆ ಎಷ್ಟು ಕೊಡಬೇಕು, 5,000 ರೂಪಾಯಿ ಕೊಡಬೇಕು, ಬರ್ಕೊಂತು 5,000 ರೂಪಾಯಿ ಕೊಡಬೇಕು, ಬರ್ಕೊಂತು. ಇಲ್ಲೂ ಅಷ್ಟೇ 5,000 ರೂಪಾಯಿ ಕೊಡಬೇಕು, ಬರ್ಕೊಂತು. ಆಯಿತಾ? ಏನು ಕೊಡಬೇಕು, ಗುಡ್ ವಿಲ್ ಕೊಡಬೇಕು. ಬೈ ಗುಡ್ ವಿಲ್, ಬೈ ಗುಡ್ ವಿಲ್ ಅಕೌಂಟ್. ನೋಡಿ, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ಗೆ ಹೋಗ್ಬಿಟ್ಟು 5,000 ರೂಪಾಯಿ ಹೇಗೆ ದುಡ್ಡು ಕೊಡಬೇಕು, ಈಗ 5,000 ರೂಪಾಯಿ ಕೊಡಬೇಕು, ಕೊಡಬೇಕು, ಕೊಟ್ಟಾಯಿತು ಅಂತ ಅಲ್ಲ. ಸೊ ಕೊಡಬೇಕು, ಡ್ಯೂ ಎಂಟ್ರಿ ಕೊಟ್ಬಿಟ್ರೆ ಏನಾಗುತ್ತೆ, ಫರ್ಮ್ 5,000 ರೂಪಾಯಿ ಅವ್ರಿಗೆ ಕೊಟ್ಬಿಟ್ರೆ, ಕ್ಯಾಶ್ ಇತ್ತು ಕೊಟ್ಬಿಟ್ರೆ ಏನಾಗುತ್ತೆ, ಫರ್ಮಿಗೆ ಏನಾಗುತ್ತೆ, 10,000 ರೂಪಾಯಿ ಬಂಡವಾಳ ಕಮ್ಮಿ ಆಗಿಬಿಡುತ್ತೆ ಬಿಸ್ನೆಸ್ ರನ್ ಮಾಡೋಕ್ಕೆ. ಅದಕ್ಕೆ ಫರ್ಮ್ ಏನು ಮಾಡುತ್ತೆ, ಅವ್ರನ್ನ ಇನ್ವೈಟ್ ಮಾಡಿ 5,000 ರೂಪಾಯಿ ಕ್ಯಾಶ್ ಕೊಟ್ಬಿಡಲ್ಲ, ಇಟ್ಕೊಳ್ಳುತ್ತೆ. ಬಟ್ ಅವ್ರ ಅಕೌಂಟಿಗೆ ಅವ್ರ ಅಕೌಂಟ್ ಬ್ಯಾಲೆನ್ಸ್ನ ಏನು ಮಾಡುತ್ತೆ, ಜಾಸ್ತಿ ಮಾಡುತ್ತೆ. ನಾನು 5,000 ರೂಪಾಯಿ ಕ್ರೆಡಿಟ್ ಸೈಡೇ ಯಾಕೆ ಹಾಕಿದ್ದೀನಿ ಹೇಳಿ. ಸೊ ಈ 5,000 ರೂಪಾಯಿ ನಾನು ಇನ್ಕ್ರೀಸ್ ಮಾಡಬೇಕು ಕ್ಯಾಪಿಟಲ್ ಬ್ಯಾಲೆನ್ಸ್ನ, ಅದಕ್ಕೆ ಕ್ರೆಡಿಟ್ ಸೈಡ್ ಹಾಕಿದ್ದೀನಿ. ಡಿಕ್ರೀಸ್ ಮಾಡಿದಾಗ ಏನು ಮಾಡಬೇಕಿತ್ತು, ಡೆಬಿಟ್ ಸೈಡ್ ಮಾಡಬೇಕಿತ್ತು. ಸೊ ನೋಡಿ, ಕ್ರೆಡಿಟ್ ಸೈಡ್ ಲಯಬಿಲಿಟಿ ಅಂದರೆ, ಕ್ರೆಡಿಟ್ ಸೈಡ್ ಲಯಬಿಲಿಟಿ ಜಾಸ್ತಿ ಆಗ್ತಿದೆ ಅಂದರೆ, ಕ್ರೆಡಿಟ್ ಸೈಡ್ ಅಮೌಂಟ್ಸ್ ಇದ್ರೆ, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್ ಸೈಡ್ ಅಮೌಂಟ್ಸ್ ಇದ್ರೆ ಸಾಲ ಜಾಸ್ತಿ ಆಗ್ತಿದೆ ಅಂತ. ಅದೇ ಥರ ವ್ಯಾಲ್ಯೂ ಅಥವಾ ಅಮೌಂಟ್ಸು ಡೆಬಿಟ್ ಸೈಡ್ ಇದೆ ಅಂದರೆ ಸಾಲ ಕಮ್ಮಿ ಆಗ್ತಾ ಇದೆ ಅಂತ. ಸೊ ಏನಂತ ಬರೆದೆ, ಬೈ ಗುಡ್ ವಿಲ್ ಅಕೌಂಟ್ 5,000 5,000. ನೋಡಿ ಎಂಟ್ರಿ, ನೋಡಿ ಈಗ ಬೈ ಗುಡ್ ವಿಲ್ ಅಕೌಂಟ್ ಏನಾಗಿದೆ, ಇಲ್ಲಿ ಡೆಬಿಟ್ ಆಗಿದೆ. ಗುಡ್ ವಿಲ್ ಅಕೌಂಟ್ ಏನಾಗಿದೆ, ಡೆಬಿಟ್ ಆಗಿದೆ. ಗುಡ್ ವಿಲ್ ಅಕೌಂಟ್ ಡೆಬಿಟ್ ಆಗಿದೆ. ಯಾವ ಅಕೌಂಟ್ ಕ್ರೆಡಿಟ್ ಆಗಿದೆ, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್ ಆಗಿದೆ. ಸೊ ಅದು ಎಷ್ಟನೇ ಎಂಟ್ರಿ, ಎರಡನೇ ಎಂಟ್ರಿ. ಗುಡ್ ವಿಲ್ ಅಕೌಂಟ್ ಡೆಬಿಟ್, 2A's ಕ್ಯಾಪಿಟಲ್ ಅಕೌಂಟ್, 2B's ಕ್ಯಾಪಿಟಲ್ ಅಕೌಂಟ್. ನೋಡಿ ಗುಡ್ ವಿಲ್ ಅಕೌಂಟ್, ನೋಡಿ ಎ'ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್, ಎ'ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್, ಬಿ'ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್. ಸಿ ಎ'ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್, ಬಿ'ಸ್ ಕ್ಯಾಪಿಟಲ್ ಅಕೌಂಟ್ ಕ್ರೆಡಿಟ್, ಇಷ್ಟು 5,000 5,000. ಬಿಕಾಸ್ ಆಫ್ ವಾಟ್? ಬಿಕಾಸ್ ಆಫ್ ಗುಡ್ ವಿಲ್. ಓಕೆ, ನೆಕ್ಸ್ಟ್ ಗುಡ್ ವಿಲ್ ಅಕೌಂಟ್ಗೆ ನಾವು ಇದನ್ನು ಪೋಸ್ಟಿಂಗ್ ಮಾಡಿಲ್ಲ. ಗುಡ್ ವಿಲ್ ಅಕೌಂಟಿಗೆ ಪೋಸ್ಟ್, ನೋಡಿ ಪೋಸ್ಟಿಂಗ್ ಮಾಡಾಯಿತು. ಗುಡ್ ವಿಲ್ ಅಕೌಂಟಿಗೆ ಬನ್ನಿ. ಗುಡ್ ವಿಲ್ ಅಕೌಂಟ್ ಡೆಬಿಟ್ ಟು ಎ'ಸ್ ಕ್ಯಾಪಿಟಲ್ ಅಕೌಂಟ್ 5,000, ಟು ಬಿ'ಸ್ ಕ್ಯಾಪಿಟಲ್ ಅಕೌಂಟ್ 5,000. ಓಕೆ, ಸೊ ಇದನ್ನು ಎಲ್ಲದನ್ನು ಪೋಸ್ಟಿಂಗ್ ಮಾಡಾಯಿತು. ಇಲ್ಲಿ ಏನು ಇಂಡಿಕೇಶನ್ ಕೊಡುತ್ತೆ ನಿಮಗೆ, ಇಂಡಿಕೇಶನ್ ಏನು ಕೊಡುತ್ತೆ ಅಂತ ಹೇಳಿದ್ರೆ, ಇಲ್ಲೆಲ್ಲೂ ಸಹ ಫರ್ಮ್ ಪಾರ್ಟ್ನರ್ ಎ ಪಾರ್ಟ್ನರ್ ಬಿನ ಇನ್ವೈಟ್ ಮಾಡಿ ಕ್ಯಾಶ್ ಕೊಟ್ಟಿಲ್ಲ. ಇನ್ಸ್ಟೆಡ್ ಏನು ಮಾಡಿದೆ ಅದು ಫರ್ಮು, ಅವ್ರ ಅಕೌಂಟ್ ಏನು, ಅವ್ರ ಅಕೌಂಟ್ ಮೇಂಟೈನ್ ಮಾಡ್ತಿದ್ವಲ್ಲ, ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಅಂತ ಮೇಂಟೈನ್ ಮಾಡ್ತಿದ್ವಲ್ಲ, ಅವ್ರ ಅಕೌಂಟ್ಗೆ ಏನು ಕೊಡಬೇಕಾಗಿದ್ದ ದುಡ್ಡನ್ನು ಅದನ್ನು ರೆಕಾರ್ಡ್ ಮಾಡ್ತಾ ಇದೆ, ರೆಕಾರ್ಡ್ ಮಾಡ್ತಾ ಇದೆ. ಸೊ ಪಾರ್ಟ್ನರ್ಸ್ ಅದನ್ನು ಯಾವಾಗ ಬೇಕಾದ್ರೆ ಅವಾಗ ಅವರಿಗೆ ರಿಕ್ವೈರ್ಮೆಂಟ್ ಇದ್ದಾಗ ಫರ್ಮ್ ಅಕೌಂಟಿಂದ, ಏನು ಅವ್ರ ಅಕೌಂಟಿಂದ ದುಡ್ಡನ್ನು ಏನು ಮಾಡ್ಬೋದು, ವಿತ್ಡ್ರಾ ಮಾಡ್ಬೋದು. ಈಗ ನೀವು ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹಾಕ್ತೀರ 1,00,000 ಅಂತ ಈಗ ಹಾಕ್ಬಿಡುತ್ತೆ ಡೆಪಾಸಿಟ್, ನಿಮ್ಮ ಅಕೌಂಟಲ್ಲಿ 2,00,000 ರೂಪಾಯಿ ದುಡ್ಡು ಇರುತ್ತೆ. ನೀವು ATM ಯೂಸ್ ಮಾಡಿ ಯಾವಾಗ ಬೇಕಾದ್ರೆ ತೆಗಿಬೋದಲ್ವಾ? ಸೊ ಸಿಮಿಲರ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಈಸ್ ಅಕ್ಸೆಪ್ಟ್ ಒಂದು ಅಕೌಂಟ್. ಅಕೌಂಟಲ್ಲಿ ಫರ್ಮ್ ಏನು ಮಾಡುತ್ತೆ, ದುಡ್ಡನ್ನು ಅವ್ರ ಬ್ಯಾಲೆನ್ಸ್ನ ಅಥವಾ ಅವ್ರಿಗೆ ಬೇಕಾ ರಿಲೇಟೆಡ್ ಟ್ರಾನ್ಸಾಕ್ಷನ್ಸ್ನ ಆ್ಯಡ್ ಇದ್ರೆ ಆ್ಯಡ್ ಮಾಡ್ತಾ ಇರುತ್ತೆ, ಲೆಸ್ ಇದ್ರೆ ಲೆಸ್ ಮಾಡ್ತಾ ಇರುತ್ತೆ. ಫ್ಯೂಚರ್ನಲ್ಲಿ ಅಥವಾ ಯಾವಾಗ ರಿಕ್ವೈರ್ಮೆಂಟ್ ಇರುತ್ತೆ, ಪಾರ್ಟ್ನರ್ಸ್ ಅವ್ರ ಪರ್ಸ್ನಲ್ ವಿತ್ ಡ್ರಾಯಿಂಗ್ಸ್ ಮಾಡ್ಬೋದು ಪರ್ಸ್ನಲ್ ಯೂಸ್. ಸೊ ಈಗ ನೋಡಿ ಅಕೌಂಟ್ ಕ್ಲೋಸ್ ಮಾಡಿ ನೋಡಿ, ನೋಡಿ ಸಿ ಅಕೌಂಟ್ ಕ್ಲೋಸ್ ಮಾಡಿದೆ. ಸಿ ಅಕೌಂಟ್ 1,00,000 ನೋಡಿ, ಬ್ಯಾಲೆನ್ಸ್ 0 1,00,000 ಕಳೆದ್ರೆ 1,00,000. ನೆಕ್ಸ್ಟ್ ಬಿ 2,05,000, 2,05,000 ನೋಡಿ ಕ್ರೆಡಿಟ್ ಸೈಡ್ ಟೋಟಲ್, ನೋಡಿ ಜಾಸ್ತಿ ಇದಕ್ಕೆ ಕ್ರೆಡಿಟ್ ಸೈಡ್ ಟೋಟಲ್ ಮಾಡ್ಕೊತಾ ಇದ್ದೀನಿ 2,05,000.
2,05,000. So, ಕಳೀರಿ 0 ಇಂದ 2,05,000 ಕಳೆದ್ರೆ 2,05,000 ಅಂಡ್ 2,05,000. ಓಕೆ, ಸೊ ಇದೇನಾಯಿತು, ಟು ಬ್ಯಾಲೆನ್ಸ್ ಕ್ಯಾರಿ ಡೌನ್. ಇದೇ ಇಮ್ಯಾಜಿನ್ ನೋಡಿ, ಅಬ್ಸರ್ವ್ ಮಾಡಿ, ಎಷ್ಟು ಕ್ಯಾಪಿಟಲ್ ಮೊದಲಿತ್ತು 2,00,000 ಇತ್ತು, ಈಗ ಎಷ್ಟಾಗಿದೆ 2,05,000 ಆಗಿದೆ. ಎಷ್ಟು ಇನ್ಕ್ರೀಸ್ ಆಗಿದೆ? 5,000 ಇನ್ಕ್ರೀಸ್ ಆಗಿದೆ. ಇದು ಯಾವುದು? ಗುಡ್ ವಿಲ್. ಬಿ ನೋಡಿ, 2,00,000 ಇದೆ, ಈಗ ಎಷ್ಟಾಗಿದೆ 2,05,000 ಆಗಿದೆ. ಎಷ್ಟು ಇನ್ಕ್ರೀಸ್ ಆಯಿತು? 5,000 ಇನ್ಕ್ರೀಸ್ ಆಯಿತು. ಇನ್ಕ್ರೀಸ್ 5,000 ಯಾವುದದು? ಗುಡ್ ವಿಲ್. 1,00,000 ಸಿ ಕ್ಯಾಪಿಟಲ್ ಕೊಟ್ಟಿದ್ದ, ಕೊನೆಯಲ್ಲಿ ಫೈನಲ್ ಬ್ಯಾಲೆನ್ಸು 1,00,000 ಇದೆ. ಅದೇ ಕೇಸ್ 4 ಅಲ್ಲಿ ಏನಾಗಿತ್ತು, ಕೇಸ್ 4 ಆ್ಯಂಡ್ ಕೇಸ್ 5 ಅಲ್ಲಿ ಏನಾಗಿತ್ತು, ಇದು 90,000 ಆಗಿತ್ತು. ಯಾಕೆ ಅವಾಗ ಆ ಥರ ಆಗಿತ್ತು ಅಂದರೆ, ಅವಾಗ ಸಿ ಹತ್ರ ದುಡ್ಡಿರಲಿಲ್ಲ ಎಕ್ಸ್ಟ್ರಾ ಪೇಮೆಂಟ್ ಕೊಡೋಕ್ಕೆ. ಅದಕ್ಕೆ ಏನು ಮಾಡ್ತು ಫರ್ಮು, ಅವ್ರು ಕೊಟ್ಟಿದ್ದ ಕ್ಯಾಪಿಟಲಲ್ಲೇ ಡಿಡಕ್ಟ್ ಮಾಡಿಬಿಡ್ತು ಗುಡ್ ವಿಲ್ ಪೋರ್ಷನ್ನ. ಬಟ್ ಇಲ್ಲಿ ಹಂಗಾಗಿಲ್ಲ, ಕೇಸ್ 1 ಏನಾಗಿಲ್ಲ, ಆ ಥರ ಸಿಚುವೇಷನ್ ಆಗಿಲ್ಲ. ಕೇಸ್ 3, ಕೇಸ್ 4, ಕೇಸ್ 5 ಅಲ್ಲಿ ಆಗೋ ಸಿಚುವೇಷನ್ ಕೇಸ್ 1 ಆಗಲ್ಲ. ಏನು, ಸಿ ಹತ್ರ ಎಕ್ಸ್ಟ್ರಾ ಮನಿ ಇದೆ, ಸೊ ಅದನ್ನು ಪೇ ಮಾಡಿದ್ದಾನೆ ಫರ್ಮಿಗೆ ಗುಡ್ ವಿಲ್ ಅಂತ. ಸೊ ಆದ್ದರಿಂದ ಅವನ ಅಕೌಂಟ್ ಬ್ಯಾಲೆನ್ಸ್ ಇನ್ನೂ ಎಷ್ಟಿದೆ? 1,00,000 ಇದೆ. ಈಗ ಗುಡ್ ವಿಲ್ ಅಕೌಂಟ್ ಕ್ಲೋಸ್ ಮಾಡಿ, ಎರಡು ಸಮ ಬರುತ್ತೆ, ಈಕ್ವಲ್ ಬರುತ್ತೆ. ಸಿ, ಗುಡ್ ವಿಲ್ ಅಕೌಂಟ್ ಎರಡು ಕಡೆ ಬ್ಯಾಲೆನ್ಸ್ ಕ್ಲೋಸ್ ಆಗಿರೋದ್ರಿಂದ, ಯಾವುದೇ ಬ್ಯಾಲೆನ್ಸ್ ಉಳ್ಕೊಳ್ಳದೆ ಇರೋದ್ರಿಂದ ಇದು ಬ್ಯಾಲೆನ್ಸ್ ಶೀಟಲ್ಲಿ ಬರಲ್ಲ, ಗುಡ್ ವಿಲ್ ಅಕೌಂಟ್. ಸೊ ಐ ಥಿಂಕ್ ಅಂಡರ್ಸ್ಟ್ಯಾಂಡ್ ಆಗಿರೋನ್ಸುತ್ತೆ. ಸೊ ನಿಮ್ಮ ಒಂದು ರಿಕ್ವೆಸ್ಟ್ ಮೇರೆಗೆ ನಾನು ಕೇಸ್ 1 ಮತ್ತೆ ರಿಪೀಟ್ ಮಾಡಿದ್ದೀನಿ, ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್ ತೊಗೊಂಡು ನಾನು ಇಲ್ಲಸ್ಟ್ರೇಟ್ ಮಾಡಿದ್ದೀನಿ. ಓಕೆ, ಸೊ ಕೇಸ್ 1 ಯಾವಾಗ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ನ್ಯೂ ಪಾರ್ಟ್ನರ್ ಗುಡ್ ವಿಲ್ಗೆ ಅಂತ ಕ್ಯಾಶ್ ಕೊಡ್ತಾನೆ ಫರ್ಮಿಗೆ, ಫರ್ಮ್ ಏನು ಮಾಡುತ್ತೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಪಾರ್ಟ್ನರ್ಸ್ಗೆ. ಓಕೆ, ಸೊ ಕೇಸ್ 2 ಮತ್ತು ಕೇಸ್ 3ಗೆ ಪ್ರಾಕ್ಟಿಕಲ್ ಅಪ್ಲಿಕೇಶನ್ಸ್ನ ನೆಕ್ಸ್ಟ್ ಸೆಷನ್ಸಲ್ಲಿ ನಾವು ಅದನ್ನು ಡಿಸ್ಕಸ್ ಮಾಡಿ. ಐ ಥಿಂಕ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಸೆಷನ್. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ಸೆಷನ್.